ಇವತ್ತು ಸುವರ್ಣಗಡ್ಡೆ ಪಲ್ಯ ಮಾಡೋಣ ಸುವರ್ಣಗಡ್ಡೆಯನ್ನು ಹಚ್ಚಬೇಕಾದ್ರೆ ಕೈಗೆ ಎಣ್ಣೆ ಹಚ್ಕೊಂಡು ಹಚ್ಚಬೇಕು ಇಲ್ಲಾಂದರೆ ಕೈಗೆ ನವೆ ಬರುತ್ತೆ ಈ ರೀತಿ ಪೀಸ್ ಪೀಸಾಗಿ ಹಚ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಎತ್ಕೊಂಡಿದ್ದೀವಿ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ನೋಡೋಣ ಟೊಮ್ಯಾಟೊ ಹಸಿಮೆಣಸಿನಕಾಯಿ ಶುಂಠಿ ಸುವರ್ಣಗಡ್ಡೆ ಪಲ್ಯ ಮಾಡೋದಕ್ಕೆ ಮೊದಲು ಸುವರ್ಣಗಡ್ಡೆಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಕರ್ಕೊಳ್ಳೋಣ ನೋಡಿ ಎಣ್ಣೆ ಬಿಸಿಯಾಗಿದೆ ಅದರಲ್ಲಿ ಈ ಹಚ್ಚಿಟ್ಕೊಂಡಿರೋ ಪೀಸಸ್ಸನ್ನು ಹಾಕ್ತಾ ಇದ್ದೀನಿ ಇದು ಸ್ವಲ್ಪ ಫ್ರೈ ಆಗಲಿ ಇದು ಸ್ವಲ್ಪ ಫ್ರೈ ಆಗೋಕ್ಕೆ ಟೈಮ್ ಹಿಡಿಸುತ್ತೆ ಇದರ ಜೊತೆ ಜೊತೆಯಲ್ಲಿ ಟೊಮ್ಯಾಟೊ ಹಸಿಮೆಣಸಿನಕಾಯಿ ಶುಂಠಿ ಮಿಕ್ಸಿ ಮಾಡಿಕೊಂಡು ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ ನೋಡಿ ಇದು ರೆಡಿ ಆಗ್ತಾ ಇದೆ ಇದನ್ನು ಈಗ ತೆಗೆದು ಬಿಡೋಣ ಎಣ್ಣೆಯಿಂದ ತುಂಬ ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ಸ್ವಲ್ಪ ಫ್ರೈ ಮಾಡಿದ್ರೆ ಆಯಿತು ಉಳಿದಿರುವಂತಹ ಸುವರ್ಣಗಡ್ಡೆಯನ್ನು ಇದರಲ್ಲೇ ಹಾಕಿ ಕರ್ಕೊಂಬಿಡೋಣ ಈಗ ಕುಕ್ಕರ್ ಇಟ್ಟು ಕುಕ್ಕರಲ್ಲಿ ಒಂಚೂರು ಎಣ್ಣೆ ಹಾಕ್ತಾ ಇದ್ದೀನಿ ಹಿಂಗು ಜೀರಿಗೆ ಕರಿಬೇವಿನ ಸೊಪ್ಪು ಮಿಕ್ಸಿ ಮಾಡಿ ಇಟ್ಕೊಂಡಿರುವಂತಹ ಟೊಮ್ಯಾಟೊ ಪೇಸ್ಟ್ ಇದಕ್ಕೆ ಹಾಕ್ತಾ ಇದ್ದೀನಿ ಇದನ್ನು ಒಂದ್ಸರಿ ಕಲಸ್ಕೊಳ್ಳೋಣ ಹಿಂಗೆ ಧನಿಯಾ ಪೌಡರ್ ಅಚ್ಚ ಖಾರದ ಪುಡಿ ಅರಿಶಿನ ರುಚಿಗೆ ತಕ್ಕಷ್ಟು ಉಪ್ಪು ಚೆನ್ನಾಗಿ ಕಲಸ್ಕೊಳ್ಳೋಣ ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಹುರ್ಕೊಳ್ಳೋಣ ಕರೆದಿಟ್ಕೊಂಡಿರುವಂಥ ಸುವರ್ಣಗಡ್ಡೆ ಹಾಕಿ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡೋಣ ನೀರು ಹಾಕೋಣ ಇದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಿಡಿಸುತ್ತೆ ಕುಕ್ಕರ್ ಮುಚ್ಚಿಬಿಟ್ಟು ಮೂರು ನಾಲ್ಕು ವಿಶಿಲ್ ತೊಗೊಂಡ್ರೆ ಸುವರ್ಣಗಡ್ಡೆ ಪಲ್ಯ ರೆಡಿಯಾಗ್ಬಿಡುತ್ತೆ ನೋಡಿ ಪಲ್ಯ ರೆಡಿಯಾಗ್ಬಿಟ್ಟಿದೆ ಇದನ್ನು ಸರ್ವಿಂಗ್ ಬೌಲಲ್ಲಿ ತೆಗೆದು ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಶ್ ಮಾಡಿದ್ದೀನಿ ಸುವರ್ಣಗಡ್ಡೆ ಪಲ್ಯ ರೆಡಿ